ಇದ್ದೇನೆ ತಂಗಿ. ಅಯ್ಯೋ ಬಸರಿಯಾದ ನೀನು ತವರ ಮನೆ ಸೇರೆ ಇಟ್ಟು ಹಸಿ ಮನೆಯೇ ಬೇಕಾದ ನೀನು ಸತ್ತು ಹೋದೆ ಅಕ್ಕ. ಮಾವ, ನೀನ ಕುಂತು ನನ್ನ ತಂಗಿಯನ್ನು ಕೊಲೆ ಮಾಡುವಂತ ಏಸಿ ಕೆಲಸ ಏನು ಮಾಡಲು ಮಾವ? ಯಾಕೆ ಕೊಂದೆ ಮಾವ ನನ್ನ ತಂಗಿನ? ಯಾಕೆ ಕೊಂದೆ? ನಾನು ನೀನು ಇಬ್ಬರು ಕೂಡಿ ಇವರ ತಂದೆ ಶಾಂತಗೌಡರಿಗೆ ನಾವು ಎಂತ ಮಾತು ಕೊಟ್ಟಿದ್ದೀವಿ. ಅವರು ನಮ್ಮ ಇಬ್ಬರಿಗೆ ಏನೆಂದು ಹೇಳಿ ಈ ನನ್ನ ತಂಗಿಯನ್ನು ನನ್ನ ಕೈಗೊಪ್ಪಿಸಿದರು. ಅದನ್ನೆಲ್ಲ ಯೋಚಿಸದೆ ಮೂರ್ಖನಾಗಿ ನನ್ನ ತಂಗಿಯನ್ನು ಕೊಲ್ಲುವಂತ ಏಸಿ ಕೆಲಸ ಏನ್ ಮಾಡಲು ಮಾವ? ನನ್ನ ತಂಗಿ ಬಸರಿಯಾಗಿದ್ದು ನಿನಗೆ ಇಷ್ಟ ಇಲ್ಲವೇ? ನಿನಗೆ ಇಷ್ಟವಿರದಿದ್ದರೆ ಗರ್ಭಪಾತ ಮಾಡಿಸಬೇಕಾಗಿತ್ತು. ಅದನ್ನು ಬಿಟ್ಟು ಅರ ಹುಚ್ಚಿನಂತ ನನ್ನ ತಂಗಿಯನ್ನು ಯಾಕೆ ಕೊಲೆ ಮಾಡಿದ ಮಾವ? ಬಾಯಿ ತುಂಬ ನನ್ನ ಹೆಂಡತಿ ಶಿವನ ಹೆಂಡತಿ ಪಾರ್ವತಿ ಇದ್ದಾಗಿ ಶ್ರೀರಾಮನ ಹೆಂಡತಿ ಸೀತೆ ಎಂತಿದ್ದೆಲ್ಲೋ ಮಾವ ನೀನು. ಯಾಕೆ ನಿನ್ನ ತೆರಳಿ ಕೆಟ್ಟ ವಿಚಾರ ಬಂತು. ಶಾಂತಗೌಡ ವಂಶನ ಹೋಯ್ತು, ರಾಮಲಿಂಗನ ವಂಶದ ಕುಡಿಯೇ ಹೋಯ್ತು. ಯಾರ್ಯಾರ ಒದಗಿ ಕಾರಣ, ಯಾರಿಗೆ ತಪ್ಪಿನ ಶಿಕ್ಷೆ? ಮಾತಾಡ್ರವ್ವ ಮಾತಾಡಿ. ಗೂಳಿ ಬಿದ್ದಾಗ ಆನಿಗೊಂದು ಪೆಟ್ಟು ಕಲ್ಲು ಒಗದಾಗಲೇ ಅವರಿಗೆ ಸಮಾಧಾನ. ನಾನು ಈ ಗರತಿ ಗಂಗವ್ವನನ್ನು ಕೊಂದು ನಾನು ಬಹಳ ತಪ್ಪು ಮಾಡಿಬಿಟ್ಟಿದ್ದೇನೆ. ಶಾಂತ, ನನ್ನ ಮನಸ್ಸಾಕ್ಷಿಯಾಗಿ ನನ್ನನ್ನು ನಂಬಿ ಅನ್ನದಾತ ಶಾಂತಗೌಡರಿಗೆ ನಾನು ಬಹಳ ಮೋಸ ಮಾಡಿದ್ದೀನಿ. ಧಿಕ್ಕಾರವಿರಲಿ ರಾಮಲಿಂಗನಿಗೆ. ಹಲೋ ಪೊಲೀಸ್, ನಮ್ಮ ಮನೆಯಿಂದ ನಮ್ಮ ಅಣ್ಣ ಓಡಿ ಹೋಗಿದ್ದಾನೆ. ಅವನು ಹಿಡಿದು ಅರೆಸ್ಟ್ ಮಾಡಿಕೊಂಡು ಬನ್ನಿ. ಓಕೆ, ಬರ್ತೀನಿ. ಸವಿತಾ, ಹೋದ ಜೀವ ಮಳೆ ಬರುವುದಿಲ್ಲಮ್ಮ. ಮುತ್ತೈದಾದ ನನ್ನ ತಂಗಿಯನ್ನು ನನ್ನ ಸೀರೆಯನ್ನು ಉಡಿಸಿ ಈ ನನ್ನ ತಂಗಿಗೆ ತವರಿನ ಸೀರೆ ಉಡಿಸಿ ಆರತಿ ಮಾಡಿಬಿಡಮ್ಮ, ಆರತಿ ಮಾಡಿಬಿಡು. ಆಯ್ತು ಮಾಮ, ಹಾಗೆ ಆಗಲಿ. ಸವಿತಾ, ಹೊತ್ತಿಗೆ ಎದೆಯೊಳಗಿದೆ ಯಾವುದೋ ಚೀಟಿ ಇಟ್ಟುಕೊಂಡಿದ್ದಾಳೆ. ಬೇಗ ಬಿಚ್ಚಿ ಓದು ಅದನ್ನು. ನೋಡ್ರಿ, ಇದು ಚೀಟಿ ಓದೋ ಸಮಯವಲ್ಲರಿ. ಅಕ್ಕನಿಗೆ ಸೀರೆ ಉಡಿಸಿ ಆರತಿ ಮಾಡಲು ನಡೆಯಿರಿ ಮೊದಲು. ಆಯ್ತು, ಹಾಗೆ ಆಗಲಿ.
ಅರಿಶಿನ ಕುಂಕುಮ ಭಾಗ್ಯದ ಸಂಗಮ ಅರಿಶಿನ ಕುಂಕುಮ ಪುಣ್ಯದ ಸಂಗಮ ಕಾವಿನಾಚೆಯುನಾರಿತ ಕಾವಿನಾಚೆಯುನಾರಿತ ಬಯಸುವ ಮಹಾಸಂಭ್ರಮ ಈ ಲೋಕವನ್ನು ಬಿಟ್ಟು ಈ ಲೋಕಕ್ಕೆ ಹೋಗುವ ತವರು ಮನಸ್ಸಿಗೆ ಹುಡುಕ್ತಿರುವೇನಮ್ಮ ತಂಗಿ. ನಿನಗೆ ನಾನು ಆವತ್ತೇ ಹೇಳ್ತೀನಲ್ಲಮ್ಮ, ನೀನ್ ಯಾವುದಕ್ಕೂ ಭಯಪಡಬೇಡ, ನಿನ್ನ ಅಣ್ಣ ಇದ್ದಾನೆ ಎಂದು ಹೇಳಿದನಲ್ಲಮ್ಮ ತಂಗಿ, ಹೇಳ್ತೇನಲ್ಲ. ಅತ್ತಿಗೆ ಸವಿತಾ, ಮನಸ್ಸು ಹಾತುರುತ್ತದೆ, ಕನಸು ತಡೆ ಒರೆಸುತ್ತದೆ, ಕೈ ಜಡಪಡಿಸುತ್ತದೆ, ಕಾಲುಗಳು ತವರುತ್ತವೆ, ಕಣ್ಣುಗಳು ಕೆರಳುತ್ತವೆ. ಬೇಗ ಬಿಚ್ಚಿ ಹೋದ ಚೀಟಿಯನ್ನು ಏನಿದೆ ಅದರಲ್ಲಿ? ಸ್ವಾಮಿ, ಏನ್ ಮಾತಾಡ್ತಿದ್ದೀರಿ ನೀವು? ಬೇಡ, ಮೊದಲು ಅಂತ್ಯ ಸಂಸ್ಕಾರ ಮಾಡೋಣ, ಆ ನಂತರ ಓದಿದ್ರಾಯ್ತು ರೀ, ನಡೆಯಲಿ. ಹೌದಣ್ಣ, ಹಾಗೆ ಮಾಡೋಣ. ಮರಳಿ ಬಾರದೂರಿಗೆ ನಿನ್ನ ಪಯಣ ಮರಳಿ ಬಾರದೂರಿಗೆ ನಿನ್ನ ಪಯಣ ಬೇಡಾದ ಮಾತಿರಲಿ ಕಾಪಾದ ಬದಿಯಲ್ಲಿ ನೋಡಲಾಗದ ಕಣ್ಣಿರಲಿ ನೋಡಲಾಗದ ಕಣ್ಣಿರಲಿ ಪಟು ಬಿಸಿ ಪಲು